ಫ್ರೆಂಡ್ಸ್, ಇವತ್ತಿನ ಈ ಬಸ್ಸಾರಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮೊದಲು ಸೊಪ್ಪನ್ನು ಈ ಥರ ಜಾಸ್ತಿ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು 2 ರಿಂದ 3 ಸತಿವರೆಗೂ ಈ ಥರ ತೊಳಿಬೇಕಾಗತ್ತೆ. ನಂತರ ತೊಳೆದಾದ್ಮೇಲೆ ಇದನ್ನು ಹೀಗೆ ಒಂದು 10 ನಿಮಿಷ ಹೀಗೆ ನೀರಿನಲ್ಲಿ ಬಿಟ್ಬಿಡಿ. ಮಣ್ಣು ಏನಿದ್ರೂ ಅದು ಕೆಳಗೋಗಿ ಸೆಟಲ್ ಆಗುತ್ತೆ. ನಂತರ ಈ ಸೊಪ್ಪನ್ನು ಒಂದು ತೂತು ಪಾತ್ರೆಗೆ ಹಾಕ್ಕೊಂಡು ಬಸ್ಕೊಳ್ಳೋಣ. ಈ ಥರ ಒಂದು ತೂತಿನ ಪಾತ್ರೆಗೆ ಹಾಕ್ಕೊಳ್ಳಿ. ಕ್ಲೀನಾಗೆ ಬಸ್ದು ಇಟ್ಕೊಬೇಕು ನೀರೆಲ್ಲ. ದಂಟಿನ ಸೊಪ್ಪು ತೊಗೊಂಡಿದ್ದೀನಿ, ಅರವೆ ಸೊಪ್ಪು ಮತ್ತು ಚಿಲ್ಕರವೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಬಸ್ಸಾರಿಗೆ ಈ 3 ಹಾಕಿ ತುಂಬ ಚೆನ್ನಾಗಿರುತ್ತೆ. ನೀವು ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಸೊಪ್ಪನ್ನು ಯಾವಾಗಲೂ ನಾವು ಸ್ವಲ್ಪ ದೊಡ್ಡಕ್ಕೆ ಈ ಥರ ಕಟ್ ಮಾಡ್ಕೊಬೇಕು. ತುಂಬ ಸಣ್ಣಕ್ಕೆ ಕಟ್ ಮಾಡಬೇಡಿ, ತುಂಬ ನುಣ್ಣಗೆ ಬೆಂದೋಗ್ಬಿಡುತ್ತೆ. ಬೇಳೆ, ಕಾಳು ಮತ್ತು ಸೊಪ್ಪನ್ನು ಬೇಯಿಸ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲಿ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ತೊಗರಿಬೇಳೆ ಹಾಕ್ತೀನಿ. ಹೆಸರು ಕಾಳು ಮತ್ತು ಅಲಸಂದಿ ಕಾಳು ಎರಡನ್ನು ನಾನು ಒಂದು 8 ಅವರ್ಸ್ ಅಷ್ಟು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇದು ನಾನು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಕಾಳುಗಳು ಯೂಸ್ ಮಾಡಬೇಕಾದ್ರೆ ಅದನ್ನು ನಾವು ನೀರಿನಲ್ಲಿ ಚೆನ್ನಾಗಿ ನೆನೆಸಿದ್ರೆ ಬೇಗ ಬೇಯುತ್ತೆ, ಇಲ್ಲಾಂದರೆ ಲೇಟ್ ಆಗುತ್ತೆ. ನೆನೆಸ್ಬಿಟ್ಟು ನಾವು ನೀರಿನಲ್ಲಿ ಬೇಯಿಸೋದ್ರಿಂದ ಗ್ಯಾಸ್ ಕೂಡ ನಮಗೆ ಸೇವ್ ಆಗುತ್ತೆ. ಅದಕ್ಕೆ ನೀರು ಹಾಕ್ತೀನಿ. ಹೆಸರು ಕಾಳು 3 ಬೆಂದಿದೆ, ಒಂದು 80% ಅಷ್ಟು ಆಗಿದೆ. ಸೊಪ್ಪು ಹಾಕ್ಕೊಳ್ತೀನಿ. ಸೊಪ್ಪು ಇದ್ರ ಜೊತೆಗೆ ಹಾಕಿ ಒಟ್ಟಿಗೆ ಬೇಯಿಸ್ಕೊಳ್ಳೋಣ. ಬಸ್ಸಾರು ಯಾವಾಗಲೂ ಈ ಥರ ಓಪನ್ ಆಗೇ ಬೇಯಿಸ್ಕೊಳ್ಳಿ. ಟೈಮ್ ಇಲ್ಲ ಅಂತ ಹೇಳಿ ಕುಕ್ಕರ್ಗೆ ಹಾಕ್ಬಿಡಬೇಡಿ, ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಇದ್ರ ಜೊತೆಗೆ ನಾನು 2 ಟೊಮೆಟೊ ಹಾಕಿ ಬೇಯಿಸ್ಕೊತೀನಿ. ಮಸಾಲೆಗೆ ಇದಕ್ಕೆ ನೋಡಿ ನಾನು 2 ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಾಂದ್ರೆ ದೊಡ್ಡದಾದರೆ 1 ಈರುಳ್ಳಿ ತೊಗೊಳ್ಳಿ, ಕಟ್ ಮಾಡಿ ಇಟ್ಕೊಳ್ಳಿ. 1 ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 4 ತೊಗೊಂಡಿದ್ದೀನಿ. ನೋಡಿ, ಈ ಸೈಜಿನ 4 ಬೇಕಾಗುತ್ತೆ. ನೀವು ಖಾರಕ್ಕೆ ತಕ್ಕಂತೆ ನೋಡ್ಕೊಂಡು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜೀರಿಗೆ 1 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ 3 ತುಂಬ ಇಂಪಾರ್ಟೆಂಟು. ಹುಣಸೆ ಹಣ್ಣನ್ನು ನಾನು ನೀರಿನಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಕ್ಲೀನಾಗಿದೆ ನೋಡಿ. ಇದನ್ನು ನೆನೆಸಿ ಇಟ್ಕೊಂಡ್ರೆ ನೀರು ಸಮೇತವಾಗಿ ನೀವು ರುಬ್ಬಕ್ಕೆ ಹಾಕೊಬೋದು. ಹುಣಸೆ ಹಣ್ಣು ಏನಾದರೂ ಗಲೀಜು ಥರ ಇದ್ದರೆ ನಿಮ್ಮ ಮನೇಲಿ ಅದನ್ನು ನೀವು ಚೆನ್ನಾಗಿ ನೆನೆಸಿ ಶೋಧಿಸ್ಬಿಟ್ಟು ಬರೀ ನೀರನ್ನು ಮಾತ್ರ ಹಾಕ್ಕೊಳ್ಳಿ. ಸಾಸಿವೆ ಬೇಕಾಗುತ್ತೆ ಒಗ್ಗರಣೆಗೆ. ಉಪ್ಪು ರುಚಿಗೆ ತಕ್ಕಷ್ಟು. ಎಣ್ಣೆ ಬೇಕಾಗುತ್ತೆ ಒಗ್ಗರಣೆಗೆ. ಮಸಾಲೆ ಹುರ್ಕೊಳ್ಳೋಣ. ಅದಕ್ಕೆ 1 ಸ್ಪೂನಷ್ಟು ಆಯಿಲ್ ಹಾಕ್ತೀನಿ ನೋಡ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕ್ಕೋತೀನಿ. ಈರುಳ್ಳಿ ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪನ್ನು ಕೂಡ ಆವಾಗವಾಗ ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ಅವಾಗ ಈವನ್ ಆಗಿ ಒಂದೇ ಸಮವಾಗಿ ಬೇಯುತ್ತೆ. ಇಲ್ಲ ಒಂದು ಕಡೆ ಬೇಯುತ್ತೆ, ಇನ್ನೊಂದು ಕಡೆ ಬೇಯೋದಿಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ 1-2 ಸರಿ. ಇದಕ್ಕೇನೆ ಇವಾಗ ಜೀರಿಗೆ ಮೆಣಸನ್ನು ಕೂಡ ಹಾಕೋತೀನಿ. ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಮೆಣಸು ಎರಡನ್ನೂ ಬಳಸ್ತಾ ಇದ್ದೀನಿ. ಸೊ ಖಾರಕ್ಕೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಸೊಪ್ಪು ಜೊತೆ ಬೇಯಕ್ಕೆ ಹಾಕಿದ್ನಲ್ಲ ಟೊಮೆಟೊ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಸೊಪ್ಪು ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊತೀನಿ. ಈ ಥರ ಜಾಲರ ಇರುತ್ತಲ್ವ, ಈ ಥರ ಜಾಲರಲ್ಲಿ ಈ ಥರ ಸೊಪ್ಪನ್ನು ತಗೊಂಡು ಈ ಥರ ತೂತಿನ ಪಾತ್ರೆಗೆ ಹಾಕ್ಕೊಳ್ಳಿ. ಹುಣಸೆ ಹಣ್ಣು ನೀರಿನ ಸಮೇತವಾಗಿ ಹಾಕ್ತಾಯಿದ್ದೀನಿ. ಇದಕ್ಕೇ ಒಂದು 2 ಸೌಟ್ನಷ್ಟು ಬೆಂದಿರೋಂಥ ಸೊಪ್ಪನ್ನು ಹಾಕೋಣ. ನಿಮಗೆ ಗಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಈ ಸೊಪ್ಪನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ತುಂಬ ಗಟ್ಟಿಗೆ ಬೇಕು ಮುದ್ದೆಗೆ ಅಂದರೆ ಈ ಬೆಂದಿರೋಂಥ ಸೊಪ್ಪು ಬೇಳೆಗಳನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ರುಬ್ಕೊಳ್ಳಿ. ಇದನ್ನು ರುಬ್ಕೊಳ್ಳೋಣ. ಬಸ್ತಿರೋ ನೀರಿಗೆ ರುಬ್ಬಿರೋಂಥ ಖಾರ ಸೇರಿಸ್ಕೊತೀನಿ. ಇನ್ನು ಸ್ವಲ್ಪ ನೀರನ್ನು ಸೇರಿಸ್ತೀನಿ ನಾನು. ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಚೆನ್ನಾಗೆ ನೊರೆ ಬರೋವರೆಗೂ ಕುದಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದ ತಕ್ಷಣ ಈ ಸಾರನ್ನು ಹೀಗೆ 10 ಮಿನಿಟ್ಸು ಇಟ್ಬಿಡೋಣ. ಶೇಕ್ ಮಾಡೋಕ್ಕೆ ಹೋಗ್ಬಿಡಿ. 10 ಮಿನಿಟ್ಸ್ ಹೀಗೆ ಇಟ್ಬಿಟ್ರೆ ಮೇಲಿಂದ ತಿಳಿ ಸಾರು ಬರುತ್ತೆ. ತಿಳಿ ಸಾರನ್ನ ಬಸಿಬೋದು. ಮತ್ತು ಅಡಿಯಲ್ಲಿ ಗಟ್ಟಿ ಸಾರು ಇರುತ್ತಲ್ವ, ಅದನ್ನು ಮುದ್ದೆಗೆ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, 2 ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ಸಾಸಿವೆ ಹಾಕ್ಕೊತೀನಿ.
ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಗ್ಗರಣೆ ಹಾಕೋತೀನಿ. ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ಉಪ್ಪು ಹಾಕೋತೀನಿ. ಸೊಪ್ಪಿಗೆ ಯಾವಾಗಲೂ ಉಪ್ಪು ಕಮ್ಮಿ ಇಡ್ಸತ್ತೆ, ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸೊಪ್ಪನ್ನು ಸೇರಿಸ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಕಾಯಿ ತುರಿ ಹಾಕೋತೀನಿ. ಫ್ರೆಂಡ್ಸ್, ಕಾಯಿ ತುರಿ ಹಾಕಿದ್ರೆ ಬೇಸಿಗೆ ಟೈಮಲ್ಲಿ ಬೇಗ ಸೊಪ್ಪು ಅಳಿಸೋಗುತ್ತೆ. ಸೊ ಯಾವಾಗ ಬೇಕೋ ಆವಾಗ ನೀವು ಕಾಯಿ ತುರಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಕಾಯಿ ತುರಿ ಹಾಕೋದಾದರೆ ಈ ಸೊಪ್ಪಿನ ಪಲ್ಯನ ಬೇಗ ನೀವು ಖಾಲಿ ಮಾಡಬೇಕು. ಸೊಪ್ಪಿನ ಪಲ್ಯ ರೆಡಿ ಆಯಿತು. ಬಸ್ಸಾರು ಆಗಲೇ ಮಾಡಿಟ್ಟಿದ್ವಲ್ಲ, 10 ನಿಮಿಷ ಆಗಿದೆ. ತಿಳಿ ಸಾರೆಲ್ಲ ಮೇಲೆ ತೇಲಿ ಬಂದಿದೆ. ಇದನ್ನು ಈ ಥರ ಬಸ್ಕೊಳ್ಳೋಣ. ಮೇಲೆ ಈ ಥರ ಬಸ್ಕೊಳ್ಳಿ, ತಿಳಿ ಸಾರು ಬರುತ್ತೆ. ಈ ತಿಳಿ ಸಾರು ತುಂಬ ಚೆನ್ನಾಗಿರುತ್ತೆ ರೈಸ್ಗೆ. ಕೋಲ್ಡ್ ಟೈಮಲ್ಲಂತೂ ಈ ಥರ ತಿಳಿ ಸಾರನ್ನ ಒಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ರೆ ಶೀತ ಎಲ್ಲ ಓಡೋಗ್ಬಿಡುತ್ತೆ. ನೋಡಿ ಇಷ್ಟು ಗಟ್ಟಿಯಾಗಿದೆ. ಇದು ಮುದ್ದೆಗೆ ಸರಿ ಹೊಂದುತ್ತೆ ತಿಳಿ ಸಾರು. ಇವತ್ತಿನ ಈ ಬಸ್ಸಾರಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.